Hello students, so we are discussing the chapter, the fundamental unit of life, that is cell. So in this we have discussed now cytoplasma, nucleus, plasma membrane. So now I am continuing to discuss the functions of cytoplasma. Okay, so I am continuing to discuss the function of cells. What is cytoplasma? You know, the cytoplasma contains several organisms. Okay, so then what is important here in cytoplasma, what work the cytoplasma will do? Okay, that one I have to discuss now. Yes, just a minute. So works of functions of cytoplasma I am going to discuss. So cell wall is over, nucleus is over. So then there is functions of cytoplasma. So what are the functions of cytoplasma? It supports and suspends the cell organelles and molecules. Cytoplasma supports and suspends the cell organelles and molecules. It supports the cell organelles and molecules. Then it is the cellular process occur in cytoplasma, such as formation of, what will be the formation there? There will be a formation of proteins. It allows movement of substances in the cell, such as hormones. It is all cellular waste. ಹೇಳಿದ್ನಿ ಸರ್ ಪ್ಲಾಸ್ಮಾ ಮಾಡ್ತತಿ ನ್ಯೂಕ್ಲಿಯಸ್ ಮತ್ತು ಔಟ್ಸೈಡಿಗೆ ಅದೇನು ಮಾಡ್ತತಿ ಮೆಂಬರ್ ಆಗಿ ಆಕ್ಟ್ ಆಗ್ತತಿ ಸೊ ಇಟ್ ಅಲೌಸ್ ದ ಮೂಮೆಂಟ್ ಆಫ್ ಸಬ್ಸ್ಟೆನ್ಸ್ ಇನ್ ದ ಸಚ್ ಆಸ್ ಹಾರ್ಮೋನ್ಸ್ ಇಟ್ ಇಸ್ ಆಲ್ ಸೆಲ್ಯುಲಾರ್ ವೇಸ್ಟ್ಸ್ ಸೊ ಸೆಲ್ಯುಲಾರ್ ವೇಸ್ಟ್ ಕೂಡ ಡಿಸಾಲ್ವ್ ಆಗ್ತವೆ ದೆನ್ ಇಟ್ಸ್ ದ ಸೆಲ್ಯುಲಾರ್ ಪ್ರೊಸೆಸಸ್ ಆಕರ್ ಇನ್ ಸೈಟೋಪ್ಲಾಸ್ಮಾ ಸಚ್ ಆಸ್ ಫಾರ್ಮೇಷನ್ ಆಫ್ ಪ್ರೋಟೀನ್ಸ್ ಸಿ ದೇರ್ ಆರ್ ಫಾರ್ಮೇಷನ್ ಆಫ್ ಪ್ರೋಟೀನ್ಸ್ ಓಕೆ ದ ಸೆಲ್ಯುಲಾರ್ ಪ್ರೊಸೆಸಸ್ ಲೈಕ್ ಫಾರ್ಮೇಷನ್ ಆಫ್ ಪ್ರೋಟೀನ್ಸ್ ಆಗ್ತವೆ ಸೊ ವಾಟ್ ಆರ್ ದ ವರ್ಕ್ಸ್ ಆಫ್ ಪ್ರೋಟೋಪ್ಲಾಸ್ಮಾ ಸೊ ಪ್ರೋಟೋಪ್ಲಾಸ್ಮಾದ ವರ್ಕ್ ಏನೇನು ಮಾಡ್ತೈತಿ ಫಂಕ್ಷನ್ಸ್ ಆಫ್ ಪ್ರೋಟೋಪ್ಲಾಸ್ಮಾ ವಾಟ್ ಆರ್ ದ ಫಂಕ್ಷನ್ಸ್ ಆಫ್ ಪ್ರೋಟೋಪ್ಲಾಸ್ಮಾ ಸೊ ಫಸ್ಟ್ ಒನ್ ವಾಟ್ ಈಸ್ ದ ಫಸ್ಟ್ ಮೇನ್ ಇಂಪಾರ್ಟೆಂಟ್ ಫಂಕ್ಷನ್ ಆಫ್ ಪ್ರೋಟೋಪ್ಲಾಸ್ಮಾ ಇಟ್ ಸಪೋರ್ಟ್ಸ್ ದ ಸೆಲ್ ಇಟ್ ಡಿಸಾಲ್ವ್ಸ್ ಸಪೋರ್ಟಿಂಗ್ ದ ಸೆಲ್ ಸಪೋರ್ಟ್ಸ್ ಸೆಲ್ ಓಕೆ ಇಟ್ ಡಿಸಾಲ್ವ್ಸ್ ಸೆಲ್ಯುಲಾರ್ ವೇಸ್ಟ್ಸ್ ಡಿಸಾಲ್ವ್ಸ್ ಸೆಲ್ಯುಲಾರ್ ವೇಸ್ಟ್ಸ್ ಓಕೆ ದೆನ್ ಇಟ್ ಹೆಲ್ಪ್ಸ್ ಇನ್ ಪ್ರೋಟೀನ್ ಸಿಂಥೆಸಿಸ್ helps in protein synthesis so these are the works of cytoplasma sorry I'm just going wrong here this is cytoplasma so these are the works of cytoplasma okay so tilitla cytoplasma andre gottadu nimge nucleus mat cell wall cell membrane ಅದ್ರ ನಡ್ಬಾರ್ಕ್ ಇರ್ತಕ್ಕಂಥ ಏರಿಯಾಗೆ ಸೈಟೋಪ್ಲಾಸ್ಮಾ ಅಂತೀವಿ ಆ ಸೆಲ್ಲಿಗೆ ಸಪೋರ್ಟ್ ಮಾಡ್ತದ ಸೆಲ್ಯುಲಾರ್ದು ವೇಸ್ಟ್ ಇರ್ತಾವಲ್ಲ ಅದನ್ನ ಅಲ್ಲೇ ತನ್ನೊಳಗೆ ಡಿಸಾಲ್ವ್ ಮಾಡ್ತದ ಬಿಕಾಸ್ ಇಟ್ ಇಸ್ ಲಿಕ್ವಿಡ್ ಇಟ್ ಹೆಲ್ಪ್ಸ್ ಇನ್ ಪ್ರೋಟೀನ್ ಸಿಂಥೆಸ್ ಪ್ರೋಟೀನ್ ಸಿಂಥೆಸ್ ಆಗುವಂಗೆ ಹೆಲ್ಪ್ ಮಾಡ್ತದ ಆ್ಯಂಡ್ ಇಟ್ ಅಲೌಸ್ ದ ಮೂಮೆಂಟ್ ಆಫ್ ಸಬ್ಸ್ಟೆನ್ಸಸ್ ಫ್ರಮ್ ನ್ಯೂಕ್ಲಿಯಸ್ ಟು ಅದರ್ ವೇ ದಟ್ ಈಸ್ ಲೈಕ್ ಹಾರ್ಮೋನ್ಸ್ ಅಲೌಸ್ ದ ಮೂಮೆಂಟ್ ಆಫ್ ಸಬ್ಸ್ಟೆನ್ಸಸ್ ಇಟ್ ಅಲೌಸ್ ಮೂಮೆಂಟ್ ಆಫ್ ಸಬ್ಸ್ಟೆನ್ಸಸ್ ಮೂಮೆಂಟ್ಸ್ ಆಫ್ ಸಬ್ಸ್ಟೆನ್ಸಸ್ ಸಚ್ ಆಸ್ ಹಾರ್ಮೋನ್ಸ್ substances such as hormones okay then the cell organelles okay next one is the cell organelles cell organelles this one we have to discuss cell organelle andre gotha cell organelles andre parts so now we again discuss madidivi nucleus discuss madidivi cell wall cell membrane discuss madidivi cytoplasma discuss madidivi in cell organelles bartavu adrologe yava bartavu ribosome nucleus nucleus illa ribosome mitochondria then there will be centrioles okay there will be plasma membrane then so we have discussed this much so what is the significance of membrane bound organelles first we should know what is the significance of membrane bound organelles cells perform several functions the organelles are low separation of different functions that are being performed organelles which carry out important activities in a
cell membrane, actually they are in endoplasmic reticulum. Okay, so actually main function ಮಾಡುವಂತಹ cell organelles ನಾವು ನೋಡೋಣ. ಓಕೆ, ಅದರೊಳಗೆ ಫಸ್ಟ್ ಬರ್ತಕ್ಕಂಥದ್ದು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ಸ್. ಸೊ ಸೆಲ್ ಆರ್ಗನಲ್ ಇಸ್ ಇಂಪಾರ್ಟೆಂಟ್, ಮೆಂಬ್ರೇನ್ ಬೌಂಡ್ ಸೆಲ್ ಆರ್ಗನಲ್, ನಾನು ಏನು ಇವತ್ತು ಡಿಸ್ಕಸ್ ಮಾಡೋದನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ದೋಸ್ ಆಲ್ ಆರ್ ಮೆಂಬ್ರೇನ್ ಬೌಂಡ್ ಸೆಲ್ ಆರ್ಗನಲ್. ಸೊ ಅದರೊಳಗೆ ಫಸ್ಟ್ ಒನ್ ಯಾವ್ದ್ರಿ? ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಸೊ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅದ. ಸೆಕೆಂಡ್ ಒನ್ ಯಾವ್ದದ? ಗಾಲ್ಗಿ ಅಪಾರ್ಟಸ್, ಲೈಸೋಸೋಮ್ಸ್, ಮೈಟೋಕಾಂಡ್ರಿಯಾ. ಗಾಲ್ಗಿ ಅಪಾರ್ಟಸ್, ಗಾಲ್ಗಿ ಅಪಾರ್ಟಸ್. ಥರ್ಡ್ ಒನ್ ಲೈಸೋಸೋಮ್ಸ್, ಲೈಸೋಸೋಮ್ಸ್. ಫೋರ್ತ್ ಒನ್ ಮೈಟೋಕಾಂಡ್ರಿಯಾ, ಮೈಟೋಕಾಂಡ್ರಿಯಾ. ಫಿಫ್ತ್ ಒನ್, ಸೊ ದೇರ್ ವಿಲ್ ಬಿ ಐ ಥಿಂಕ್ ರೈಸೋಸೋಮ್ಸ್, ಮೈಟೋಕಾಂಡ್ರಿಯಾ, ಪ್ಲಾಸ್ಟಿಡ್ಸ್, ವ್ಯಾಕ್ಯೂಲ್ಸ್, ಸೆಂಟ್ರಿಯೋಲ್ಸ್, ಪ್ಲಾಸ್ಟಿಡ್ಸ್, ಪ್ಲಾಸ್ಟಿಡ್ಸ್, ವ್ಯಾಕ್ಯೂಲ್ಸ್, ವ್ಯಾಕ್ಯೂಲ್ಸ್, ಸೆಂಟ್ರಿಯೋಲ್ಸ್, ಸೆಂಟ್ರಿಯೋಲ್ಸ್. ಆ್ಯಂಡ್ ಏಟ್ ಒನ್ ಈಸ್ ರೈಬೋಸೋಮ್ಸ್ ಆ್ಯಂಡ್ ಪೆರಾಕ್ಸಿಯೋಮ್ಸ್. ರೈಬೋಸೋಮ್ಸ್ ದೆನ್ ಪೆರಾಕ್ಸಿಯೋಮ್ಸ್, ಪೆರಾಕ್ಸಿಯೋಮ್ಸ್, ಪೆರಾಕ್ಸಿಯೋಮ್ಸ್. ಓಕೆ, ಸೊ ದಟ್ ವಿ ಕ್ಯಾನ್ ಸೇ ಪೆರಾಕ್ಸಿಯೋಸೋಮ್ಸ್. ನ್ಯೂ ನೇಮ್ ಇಟ್ ಈಸ್ ಪೆರಾಕ್ಸಿಯೋಸೋಮ್ಸ್. ಓಕೆ, ಸೊ ಇದ್ರ ಬಗ್ಗೆ ನಾವು ಕಲಿಬೇಕ್ರಿ. ದೀಸ್ ಆರ್ ದ ಮೆಂಬ್ರೇನ್ ಬೌಂಡ್ ಸೆಲ್ ಆರ್ಗನಲೈಸ್, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಗಾಲ್ಗಿ ಅಪಾರ್ಟಸ್, ಲೈಸೋಸೋಮ್, ಮೈಟೋಕಾಂಡ್ರಿಯಾ, ಪ್ಲಾಸ್ಟಿಡ್ಸ್, ವ್ಯಾಕ್ಯೂಲ್ಸ್, ಸೆಂಟ್ರಿಯೋಲ್ಸ್, ರೈಬೋಸೋಮ್ಸ್ ಅಂಡ್ ಪೆರಿಕ್ಸಿಯೋಮ್ಸ್. ಸೊ ದೀಸ್ ವಿ ಹ್ಯಾವ್ ಟು ಲರ್ನ್. ಓಕೆ, ಒಂದೊಂದಾಗಿ ನೋಡ್ಕೋತ ಹೋಗೋಣ ನಾವು. ಅದರ ಫಸ್ಟ್ ಬರ್ತಕ್ಕಂಥದ್ದು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಸೊ ಐ ವಿಲ್ ಶೋ ಯು ದ ಡೈಗ್ರಾಮ್. ಸೊ ದೇರ್ ವಿಲ್ ಬಿ ನ್ಯೂಕ್ಲಿಯಸ್ ಇರ್ತದೆ. ಜಸ್ಟ್ ಯು ಕ್ಯಾನ್ ಸಿ ದ ಡೈಗ್ರಾಮ್ ಹಿಯರ್. ಸೊ ಇಲ್ಲಿ ರೆಡ್ ಅದಲ್ರಿ, ರೆಡ್ ಇದ್ ನ್ಯೂಕ್ಲಿಯಸ್. ಅದು ನ್ಯೂಕ್ಲಿಯಸ್ ಸುತ್ತ ಅದ ನೋಡ್ರಿ. ಇಲ್ಲಿ ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅದು ಎರಡು ಅದಾವ. ಓಕೆ, ಸೊ ಯು ಕ್ಯಾನ್ ಸಿ ದೇರ್. ಸೊ ಇಲ್ಲಿ ಏನದಲ್ಲ ಇದು, ದಿಸ್ ಈಸ್ ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಇದು ನ್ಯೂಕ್ಲಿಯಸ್ ಸುತ್ತ ಈ ಕಡೆ ಸೌತ್ ಎಂಡೋಪ್ಲಾಸ್ಮಿಕ್ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅದ. ಓಕೆ, ಸಿ ಯು ಕ್ಯಾನ್ ಸಿ ದೇರ್. ಇಲ್ಲಿ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅದ ನೋಡ್ರಿ. ಓಕೆ, ಇಲ್ಲಿ ಎರಡು ಅದಾವಲ್ಲ ಇವು. ದಿಸ್ ಇಸ್ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ನ್ಯೂಕ್ಲಿಯಸ್ ಸೆಲ್ ಹಿಂಗ ಇರ್ತದೆ. ಓಕೆ, ಅದ್ರ ನಾವು ರೌಂಡ್ ತೆಗೆದಿರ್ತೀವಿ ಅಷ್ಟೇ. ಮುಂದೆ ಈ ಕಡೆ ಬಂದಾಗ ನೋಡ್ರಿ, ಇಲ್ಲಿ ಅದಾವ ನೋಡ್ರಿ ಈ ಸೈಡ್. ಇವು ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಇವೆರಡು ಕೂಡಿ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತ ಕರಿತೀವಿ ನಾವು. ಓಕೆ, ಸಿ ವಾಟ್ ಈಸ್, ಸಿ ದಿಸ್ ಇಸ್ ಕ್ಲಾಸ್ 9 ಒಂದು ಮಸ್ತ್ ನೋಟ್ಸ್ ಅದ. ಯು ಕ್ಯಾನ್ ರೆಫರ್ ದಟ್ ಆಲ್ಸೋ. ವಾಟ್ ನೋಟ್ಸ್ ಬರೀರಿಪ್ಪ ಎದುರಾಗಿಂದರೆ, ಸಿ ಬಿ ಎಸ್ ಸಿ ಲರ್ನ್ ಸಿ ಬಿ ಎಸ್ ಸಿ ಏನಿಲ್ಲ ಅದು ಮಸ್ತ್ ಅದ, ಅದ್ರಾಗಿಂದರೆ ಬರೀರಿ. ಅಥವಾ ಸೈನ್ಸ್ ಕ್ಲಾಸ್ 9 ಎನ್ ಸಿ ಆರ್ ಟಿ ನೋಟ್ಸ್ ಅದು ಹೊಡೆದ್ರೆ ಅಂದ್ರೆ ಹಿಂಗೆ ಬರ್ತದೆ. ಇದೆ ಈ ಟೈಪ್ ನೋಟ್ಸ್ ಅದ, ಇದನ್ನು ಕೂಡ ನೀವು ಹೊಡಿಬೋದು. ಸೊ ಅದರೊಳಗಿಂದರೆ ಬರೀರಿ. ದೇ ಹ್ಯಾವ್ ಗಿವನ್ ಮಸ್ತ್ ನೋಟ್ಸ್, ಸೂಪರ್ ನೋಟ್ಸ್. ಓಕೆ, ವಿಲ್ ಲರ್ನ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಟುಡೇ. ಸೊ ಔಟ್ ಆಫ್ ದಟ್ ವಾಟ್ ಈಸ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್? ದ ಸ್ಟ್ರಕ್ಚರ್ ಆಫ್ ಇಆರ್ ಈಸ್ ಕ್ವೈಟ್ ಸಿಮಿಲರ್ ಟು ದಟ್ ಆಫ್ ಪ್ಲಾಸ್ಮಾ ಮೆಂಬ್ರೇನ್. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ನೋಡಿದ್ರೆ ನೀವು ಅದು ಹೆಂಗಿರ್ತದೆ ಸ್ಟ್ರಕ್ಚರ್ ಹೇಳ್ರಿ. ಎಕ್ಸಾಕ್ಟ್ ಪ್ಲಾಸ್ಮಾ ಮೆಂಬ್ರೇನ್ ಗತನ ಇರ್ತದೆ. ಇಟ್ ಈಸ್ ಅ ನೆಟ್ವರ್ಕ್ ಲೈಕ್ ಸ್ಟ್ರಕ್ಚರ್ ವಿಚ್ ಕನ್ಸಿಸ್ಟ್ ಆಫ್ ಮೆಂಬ್ರೇನ್ ಬೌಂಡ್ ಟ್ಯೂಬ್ಸ್ ಅಂಡ್ ಶೀಟ್ಸ್. ಇದೊಂದು ನೆಟ್ವರ್ಕ್ ಲೈಕ್ ಸ್ಟ್ರಕ್ಚರ್ ಅದ. ಇಟ್ ಕಂಟೈನ್ಸ್ ಆಫ್ ಮೆಂಬ್ರೇನ್ ಬೌಂಡ್ ಟ್ಯೂಬ್ಸ್ ಅಂಡ್ ಶೀಟ್ಸ್. ಇದ್ರ ಮೆಂಬ್ರೇನ್ ಬೌಂಡ್ ಟ್ಯೂಬ್ಸ್ ಅಂಡ್ ಶೀಟ್ಸ್ ಇರ್ತಾವೆ. ಟೂ ಟೈಪ್ಸ್ ಆಫ್ ಇಆರ್. ಸೊ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಎಷ್ಟಾವು? ಟೂ ಟೈಪ್ಸ್ ಅದಾವ. ಒನ್ ಎಸ್ಇಆರ್, ಅದರ್ ಒನ್ ಇಸ್ ಆರ್ಇಆರ್. ಎಸ್ಇಆರ್ ಅಂದ್ರೆ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಆರ್ಇಆರ್ ಅಂದ್ರೆ ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಓಕೆ, ಆರ್ ಫಸ್ಟ್ ಯು ಕ್ಯಾನ್ ಟೇಕ್ ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ದೆನ್ ಯು ಕ್ಯಾನ್ ಟೇಕ್ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಕಂಟೈನ್ಸ್ ರೈಬೋಸೋಮ್ಸ್ ಅಂಡ್ ದಟ್ ಆರ್ ರೆಸ್ಪಾನ್ಸಿಬಲ್ ಫಾರ್ ದ ಮ್ಯಾನುಫ್ಯಾಕ್ಚರಿಂಗ್ ಆಫ್ ಪ್ರೋಟೀನ್ಸ್ ಇನ್ ದ ಸೆಲ್ಸ್. ದೇ ಗಿವ್ ಅ ರಫ್ ಟೆಕ್ಸ್ಟರ್ ಟು ದ ಸೆಲ್ಸ್. ಓಕೆ,
Rough endoplasmic reticulum, what it does is, it has ribosomes which are responsible for the manufacturing of proteins. Rough endoplasmic reticulum or yen irthavu, ribosomes irthavu. So I will show you the diagram. Okay. So in rough endoplasmic reticulum, there are lot of structures which we can call them as creation of proteins. Okay. They create the proteins. So I think here they have given, yes, the diagram already. Il rough endoplasmic reticulum the smooth endoplasmic reticulum the andra first irudu rough endoplasmic reticulum nucleus adanantra first bartakkantada rough endoplasmic reticulum. So new diagram olu nodabodu rough endoplasmic reticulum smooth endoplasmic reticulum. So ivenadari rough endoplasmic reticulum alo protein synthesis aagtada. Okay, so protein synthesis alli aagtada holle cell igada structure anna kodtada. Then smooth endoplasmic reticulum manufactures fats or lipids in the cell which allow the functioning of the cell. Smooth endoplasmic reticulum en martadi fats and lipids alli nodi idu en martadi fats and lipids preparation martadu fats and lipids idu preparation martada ille protein synthesis aagtada protein synthesis. Okay, so thus they manufacture the cell. So alli enagutho manufacturing of cell create aagtada protein synthesis a ಮತ್ತು ಮ್ಯಾಗ ಫ್ಯಾಟ್ಸ್ ಆ್ಯಂಡ್ ಲಿಪಿಡ್ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಒಳಗೆ ಫ್ಯಾಟ್ಸ್ ಆ್ಯಂಡ್ ಲಿಪಿಡ್ಸ್ ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಒಳಗೆ ಪ್ರೋಟೀನ್ ಸಿಂಥಸಿಸ್ ಆಗ್ತದೆ ವಾಟ್ ಆರ್ ದ ಫಂಕ್ಷನ್ಸ್ ಆಫ್ ಲಿಪಿಡ್ಸ್ ಆ್ಯಂಡ್ ಪ್ರೋಟೀನ್ ಸೊ ಲಿಪಿಡ್ಸ್ ಆ್ಯಂಡ್ ಪ್ರೋಟೀನ್ಸ್ ಏನೋ ರಿಲೀಸ್ ಆದವು ಸೊ ಏನು ಫಂಕ್ಷನ್ ಮಾಡ್ತಾವ ಬೇಕಲ್ಲ ಪ್ರೋಟೀನ್ಸ್ ಆ್ಯಂಡ್ ಲಿಪಿಡ್ಸ್ ಸಿಂಥಸೈಸ್ಡ್ ಆನ್ ER ಆರ್ ಯೂಸ್ಡ್ ಫಾರ್ ಮೇಕಿಂಗ್ ಸೆಲ್ ಮೆಂಬ್ರೇನ್ ಸೆಲ್ ಮೆಂಬ್ರೇನ್ ರೆಡಿ ಆಗಲಿಕ್ಕೆ ಪ್ರೋಟೀನ್ಸ್ ಆ್ಯಂಡ್ ಲಿಪಿಡ್ಸ್ ಹೆಲ್ಪ್ ಮಾಡ್ತಾವೆ ದ ಪ್ರೊಸೆಸ್ ಇಸ್ ನೌನ್ ಆಸ್ ಮೆಂಬ್ರೇನ್ ಬಯೋಜೆನಿಸಿಸ್ ಇದನ್ನ ಆಲ್ರೆಡಿ ಹೇಳಿದ್ನಿ ದ ಪ್ರೋಟೀನ್ಸ್ ಆ್ಯಂಡ್ ಲಿಪಿಡ್ಸ್ which are prepared by rough endoplasmic reticulum which are prepared in rough endoplasmic reticulum being used or used for preparing the plasma membrane. So this process is called as membrane biogenesis. Biogenesis genesis andre huttudu bio andre jeeva so membrane ge jeeva barodu edrinda because of the proteins and lipids the process is called as membrane biogenesis. Okay, so proteins can act as enzymes. See, some of the proteins they act as enzymes also. So enzymes means they help in the process of digestion, remaining a lot of metabolism activities it helps. Okay, then both protein and lipids can act as a hormones. See, both proteins and lipids, even they act as hormones, they act as enzymes, they act as hormones, they act or they help in the process of cell membrane creation, that is membrane biogenesis. After this we'll go to functions of ER. What are the functions of endoplasmic reticulum? Chapter dodadada notes le refer madre neevu. Okay, functions of ER: transportation of material between different parts of the cytoplasma and between the nucleus. Nucleusum and cytoplasma nadbark act aagtade, it is in between nucleus and cytoplasma. So there will be the transport of different kind of materials from cytoplasma to nucleus and nucleus to cytoplasma that happens between that passes through the endoplasmic reticulum. Okay, then folding of proteins which are synthesized by ribosome on RER. There will be folding of proteins which are synthesized by ribosome on RER. RER olaga rough endoplasmic reticulum olaga folding of proteins aagtavu, they are synthesized by ribosome. Avu ribosome anna create martavu. Detoxifying poisons and drugs out of the cell is the function of SER. Smooth endoplasmic reticulum en martati, it detoxify the poisons and drugs out of the cells. Nam body olagu food poison agirtada, okay, eno on tinnak hogirtari. For example, one chips tindre ankori, if the date is bar expire agittu, that chip will turn to be a poison. Sayu anta poison agudilla, but cell ge damage create maduvanta poison agutha. That time smooth endoplasmic reticulum comes into the act. It removes that all. Aamele nimu en tagotiri tablet adu tagotiri, avaga smooth endoplasmic reticulum activate aagutada. Aa cell indra adu horage hogutada beverin mukantra athwa innedra mukantra, it will go out of our body. So that is regarding functions of endoplasmic reticulum. Now we have to go for Golgi apparatus. So second concept is, today we will learn these two only. Okay, Golgi apparatus.
we will learn this. So I will make the points of Golgi apparatus this side. Golgi apparatus. Okay. So what is Golgi apparatus is all about? So diagram ನಿಮಗೆ ಗೊತ್ತದೋ ಅನ್ಕೋತನ ಡೈಗ್ರಾಮ್ ಎರಡು ಕಡೆ ತೋರಿಸ್ತೀನಿ. ದಯವಿಟ್ಟು ನೀವು ಡೈಗ್ರಾಮ್ ನೋಡ್ರಿ, ನಾನು ಬೋರ್ಡ್ ಮೇಲೆ ಡೈಗ್ರಾಮ್ ತೆಗೆದಿಲ್ಲ. ನಿಮಗೆ ಪ್ರತಿ ಸಲ ಡೈಗ್ರಾಮ್ ತೆಗಿಲಿಕ್ಕೆ ಡಿಫಿಕಲ್ಟ್ ಆಗ್ತದೆ. ಓಕೆ, ಸೊ ಗಾಲ್ಗಿ ಅಪಾರ್ಟಸ್ ಯು ಕ್ಯಾನ್ ಸಿ ಹಿಯರ್. ಎಸ್, ಇಲ್ಲದ ನೋಡ್ರಿ ಗಾಲ್ಗಿ ಅಪಾರ್ಟಸ್. ಹ್ಮ್, ಗಾಲ್ಗಿ ಅಪಾರ್ಟಸ್ ಕಾಣಿಸ್ತಾವಲ್ಲ. ಸೊ ನಿಮಗೆ ನೋಟ್ಸ್ ಒಳಗೆ ತೀರಾ ಚಂದ ಕೊಟ್ಟಾರದನ್ನ. ಸೊ ಐ ವಿಲ್ ಶೋ ಯು. ಮಸ್ತದಪ್ಪ ನೋಟ್ಸ್ ಇದೆ. ಓಕೆ ನಾಡಿ ಹೋಯ್ತದ. ಎಸ್, ಫಿಗರ್ 1.2 ಯು ಕ್ಯಾನ್ ಸಿ ದ ಗಾಲ್ಗಿ ಅಪಾರ್ಟಸ್. ಹೆಂಗದ ನೋಡ್ರಿ, ಅದು ಅಲ್ಲಿ ಸಣ್ಣ ಹೆಂಗ್ ಕೊಟ್ಟಿಲ್ಲ, ಇದನ್ನಲ್ಲಿ ದೊಡ್ಡದಾಗಿ ಬಿಡಿಸಿದಾರ. ದಟ್ ಈಸ್ ಗಾಲ್ಗಿ ಅಪಾರ್ಟಸ್. ಓಕೆ, ನೋಡಿದ್ರಲ್ಲ ನೋಡ್ರಿ ಇಲ್ಲಿ ಏನಾಗ್ತದ ಗಾಲ್ಗಿ ಅಪಾರ್ಟಸ್ ಪಾಯಿಂಟ್ಸ್ ನೋಡ್ಕೋತ ಹೋಗೋಣ. ಓಕೆ, ಸೊ ಏನೇನು ಪಾಯಿಂಟ್ಸ್ ಅವ ನೋಡ್ಕೋತ ಹೋಗೋಣ. ಕ್ಯಾಮಿಲೋ ಗಾಲ್ಗಿ ಡಿಸ್ಕವರ್ಡ್ ದ ಗಾಲ್ಗಿ ಅಪಾರ್ಟಸ್. ಸೈಂಟಿಸ್ಟ್ ಬರ್ತಾನ, ಹಿಸ್ ನೇಮ್ ಇಸ್ ಕ್ಯಾಮಿಲಿಯೋ ಗಾಲ್ಗಿ. ಕ್ಯಾಮಿಲಿಯೋ ಗಾಲ್ಗಿ ಡಿಸ್ಕವರ್ಡ್ ಗಾಲ್ಗಿ ಅಪಾರ್ಟಸ್. ಸೊ ಅದರ ಸಂಬಂಧ ಅದು ಗಾಲ್ಗಿ ಅಪಾರ್ಟಸ್ ಅಂತ ಹೆಸರು ಕೊಟ್ಟರು ಅವನನ್ನ ಸವಿ ನೆನಪಿಗಾಗಿ. ಕ್ಯಾಮಿಲೋ ಗಾಲ್ಗಿ ಇಸ್ ಅ ಸೈಂಟಿಸ್ಟ್ ಹೂ ಡಿಸ್ಕವರ್ಡ್ ಗಾಲ್ಗಿ ಅಪಾರ್ಟಸ್. ಜಸ್ಟ್ ಬಿಕಾಸ್ ಆಫ್ ಹಿಸ್ ಡಿಸ್ಕವರಿ ಹಿಸ್ ನೇಮ್ ಇಸ್ ಗಿವನ್ ಟು ದ ಗಾಲ್ಗಿ ಅಪಾರ್ಟಸ್. ಸೊ ಅದರೊಳಗೆ ಏನಿರ್ತಾವ, ವೆಸಿಲ್ಸ್ ಇರ್ತಾವ. ದೇ ಆರ್ ಪ್ಯಾರಲಲ್ ಇನ್ ಸ್ಟ್ಯಾಕ್ಸ್. ಪ್ಯಾರಲಲ್ ಆಗಿರ್ತಕ್ಕಂಥ ವೆಸಿಲ್ಸ್ ಇರ್ತಾವ. ದಿ ಸ್ಟ್ಯಾಕ್ಸ್ ಆರ್ ಕಾಲ್ಡ್ ಸಿಸ್ಟರ್ನ್ಸ್. ಓಕೆ, ನಂತರ ಹಿಂಗೆ ನೋಡಿದ್ರಲ್ಲ ಈ ಪ್ಯಾರಲಲ್ ಆದಂತ ವೆಸಿಲ್ಸ್ ಇರ್ತಾವ, ಇದರೊಳಗೆ ಸಿಸ್ಟರ್ನ್ಸ್ ಇರ್ತಾವ. ಸೊ ದೀಸ್ ಆರ್ ಕಾಲ್ಡ್ ಸಿಸ್ಟರ್ನ್ಸ್. ಪ್ಯಾರಲಲ್ ಆದಂತ ವೆಸಿಲ್ಸ್ ಇರ್ತಾವ. ದೀಸ್ ವೆಸಿಲ್ಸ್ ಹ್ಯಾವ್ ದೇರ್ ಓನ್ ಮೆಂಬ್ರೇನ್ಸ್. ದೀಸ್ ಮೆಂಬ್ರೇನ್ಸ್ ಆರ್ ಸಮ್ ಟೈಮ್ಸ್ ಕನೆಕ್ಟೆಡ್ ಟು ದೋಸ್ ಆಫ್ ದ ಇಯರ್. ಈ ವೆಸಿಲ್ಸ್ ಗೆ ಮೆಂಬ್ರೇನ್ ಇರ್ತಾವ. ಈ ಮೆಂಬ್ರೇನ್ ಇಲ್ಲೇ ಇಲ್ಲದ ಇಯರ್ ಇರ್ತದ ಸಮೀಪ. ಈ ಸೈಡ್ ಅಲ್ಲಿ ಈ ಸೈಡ್ ಅಲ್ಲಿ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಅದಕ್ಕೆ ಇವು ಕನೆಕ್ಟ್ ಆಗಿರ್ತಾವ. ಹ್ಮ್, ದೇ ಹಾವ್ ಬಿನ್ ಕನೆಕ್ಟೆಡ್ ಟು ದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಎಸ್, ನೆಕ್ಸ್ಟ್ ಫಂಕ್ಷನ್ಸ್ ಆಫ್ ಗಾಲ್ಗಿ ಅಪಾರ್ಟಸ್. ಹಿಂಗಾದ್ರೆ ಗಾಲ್ಗಿ ಅಪಾರ್ಟಸ್ ಫಂಕ್ಷನ್ಸ್ ಏನೇನು? ಗಾಲ್ಗಿ ಅಪಾರ್ಟಸ್ ಕ್ಯಾರೀಸ್ ಮಟೀರಿಯಲ್ ಸಿಂಥಸೈಸ್ಡ್ ಬೈ ದ ಇಆರ್ ಟು ಡಿಫ್ರೆಂಟ್ ಪಾರ್ಟ್ಸ್ ಆಫ್ ದ ಸೆಲ್. ಇಟ್ ಕ್ಯಾರೀಸ್ ದ ಮಟೀರಿಯಲ್ ಸಿಂಥಸೈಸ್ಡ್ ಬೈ ದ ಇಆರ್ ಟು ಡಿಫ್ರೆಂಟ್ ಪಾರ್ಟ್ಸ್ ಆಫ್ ದ ಸೆಲ್. ಡಿಫ್ರೆಂಟ್ ಪಾರ್ಟ್ಸ್ ಆಫ್ ದ ಸೆಲ್ ಇದು ಏನ್ ಮಾಡ್ತದ, ಮಟೀರಿಯಲ್ಸ್ ಅನ್ನ ಸಿಂಥಸೈಸ್ ಮಾಡಿದ್ದನ್ನ ಕ್ಯಾರಿ ಮಾಡ್ತದ. ದ ಮಟೀರಿಯಲ್ ಇಸ್ ಸ್ಟೋರ್ಡ್ ಅಂಡ್ ಪ್ಯಾಕೇಜ್ಡ್ ವೆಸಿಲ್ಸ್. ದ ಮಟೀರಿಯಲ್ ಎಲ್ಲಿ ಸ್ಟೋರ್ ಆಗ್ತಾವೆ, ಇಟ್ ವಿಲ್ ಬಿ ಸ್ಟೋರ್ಡ್ ಇನ್ ಪ್ಯಾಕೇಜ್ಡ್ ಇನ್ ವೆಸಿಲ್ಸ್. ಫಾರ್ಮೇಷನ್ ಆಫ್ ಕಾಂಪ್ಲೆಕ್ಸ್ ಸುಗರ್ ಅಂಡ್ ಫಾರ್ಮೇಷನ್ ಆಫ್ ಲೈಸೋಸೋಮ್ಸ್. ಗಾಲ್ಗಿ ಅಪಾರ್ಟಸ್ ಹೆಲ್ಪ್ಸ್ ಇನ್ ದ ಫಾರ್ಮೇಷನ್ ಆಫ್ ಕಾಂಪ್ಲೆಕ್ಸ್ ಸುಗರ್. ಫಾರ್ಮೇಷನ್ ಆಫ್ ಕಾಂಪ್ಲೆಕ್ಸ್ ಸುಗರ್ ಎಕ್ಸೆಪ್ಟ್ ಗ್ಲೂಕೋಸ್ ಲೈಕ್ ಸುಕ್ರೋಸ್ ಅಂಡ್ ಫ್ರುಕ್ಟೋಸ್ ಇಟ್ ಫಾರ್ಮ್. ಫಾರ್ಮೇಷನ್ ಆಫ್ ಕಾಂಪ್ಲೆಕ್ಸ್ ಸುಗರ್ ಅಂಡ್ ಫಾರ್ಮೇಷನ್ ಆಫ್ ಲೈಸೋಸೋಮ್ಸ್. ಫಾರ್ಮೇಷನ್ ಆಫ್ ಲೈಸೋಸೋಮ್ಸ್. ಸೊ ಲೈಸೋಸೋಮ್ ಫಾರ್ಮೇಷನ್ ಮಾಡ್ತಂತೆ ಅಥವಾ ಕಾಂಪ್ಲೆಕ್ಸ್ ಸುಗರ್ ಫಾರ್ಮೇಷನ್ ಅರೇ ಮಾಡ್ತಾವು. ಸೊ ನೆಕ್ಸ್ಟ್ ವಿ ವಿಲ್ ಗೋ ಫಾರ್ ಲೈಸೋಸೋಮ್ಸ್. ಸೊ ಲೈಸೋಸೋಮ್ಸ್ ಬರುತ್ತೆ. ಸೊ ನೋಡ್ರಿ ಇದೇನಾದ್ರು ಫಾರ್ಮೇಷನ್ ಆಫ್ ಕಾಂಪ್ಲೆಕ್ಸ್ ಸುಗರ್ ಅದು ಫಾರ್ಮೇಷನ್ ಆಫ್ ಲೈಸೋಸೋಮ್ಸ್ ಅದು. ಸೊ ಲೈಸೋಸೋಮ್ ಸ್ಟಡಿ ಮಾಡೋ ನಾವು. ಲೈಸೋಸೋಮ್ಸ್ ವಿಲ್ ಫಿನಿಶ್ ಟುಡೇ. ಸೊ ಲೈಸೋಸೋಮ್ ಲಾಸ್ಟ್ ಮೈಟೋಕಾಂಡ್ರಿ ಬೇಡ. ಲೈಸೋಸೋಮ್ಸ್ ಹೆಂಗ್ ಅದು ತೋರಿಸ್ ನೋಡ್ರಿ, ಸ್ಟ್ರಕ್ಚರ್ ಆಫ್ ಲೈಸೋಸೋಮ್. ದಿಸ್ ಈಸ್ ಯುವರ್ ಲೈಸೋಸೋಮ್. ಹಿಂಗಿರ್ತದ ಅದ್ರ ಸ್ಟ್ರಕ್ಚರ್. ಸೊ ಏನ್ ಮಾಡ್ತದ, ಇಟ್ ಈಸ್ ಅ ಸಿಂಗಲ್ ಮೆಂಬ್ರೇನ್ ವೆಸಿಲ್ಸ್ ವಿಚ್ ಆರ್ ರೆಸ್ಪಾನ್ಸಿಬಲ್ ಫಾರ್ ಕ್ಲೀನಿಂಗ್ ದ ಸೆಲ್. ವಾಟ್ ಲೈಸೋಸೋಮ್ಸ್ ದೇ ಡೂ, ದೇ ವಿಲ್ ಕ್ಲೀನ್ ದ ಸೆಲ್. ಕ್ಲೀನಿಂಗ್ ದ ಸೆಲ್ ಲೈಸೋಸೋಮ್ಸ್ ಏನ್ ಮಾಡ್ತಾವ್ರಿ, ದೇ ಕ್ಲೀನ್ ದ ಸೆಲ್. ಕ್ಲೀನಿಂಗ್ ದ ಸೆಲ್ ಅಂಡ್ ಆಫ್ಟರ್ ದಟ್ ಅನಿವರ ಸೊ ದೇ ವಿಲ್ ಕ್ಲೀನ್ ದ ಸೆಲ್ ಫಸ್ಟ್ ದೆನ್ ದೇ ಡೈಜೆಸ್ಟ್ ಎನಿ ಫಾರಿನ್ ಮಟೀರಿಯಲ್ ಸಚ್ ಆಸ್ ಫುಡ್ ಆರ್ ಬ್ಯಾಕ್ಟೀರಿಯಾ ಅಂಡ್ ಇವನ್ ದ ವಾರ್ನ್ ಔಟ್ ಸೆಲ್ ಆರ್ಗನೈಸ್. ಇವು ಡೈಜೆಸ್ಟ್ ಮಾಡ್ತಾವ ಏನನ್ನ, ಫುಡ್, ಬ್ಯಾಕ್ಟೀರಿಯಾ ಆರ್ ಇವನ್ ಆರ್ಗನ ಸೆಲ್ ಆರ್ಗನಲ್ಗಳನ್ನು ಡೈಜೆಸ್ಟ್ ಮಾಡ್ತಾವು. ಫುಡ್ ಅನ್ನು ಡೈಜೆಸ್ಟ್ ಮಾಡ್ತಾವೆ, ಬ್ಯಾಕ್ಟೀರಿಯಾ ಡೈಜೆಸ್ಟ್ ಮಾಡ್ತಾವೆ. ಓಕೆ, ಲೈಸೋಸೋಮ್ಸ್ ಆರ್ ಕೆಪೇಬಲ್ ಆಫ್ ಡೂಯಿಂಗ್, ದೇ ಹ್ಯಾವ್ ಡೈಜೆಸ್ಟಿವ್ ಎಂಜೈಮ್ಸ್ ಇನ್ ದೆಮ್.
ಸೊ ಯಾವ್ದ ಫಾರಿನ್ ಮಟೀರಿಯಲ್ ಬಂದ್ರೂ ಲೈಸೋಸೋಮ್ಸ್ ಏನ್ ಮಾಡ್ತಾವ್, ಫಾರಿನ್ ಮಟೀರಿಯಲ್ ಅಂದ್ರೆ ಹೊರಗಿಂದ ಬರ್ತಕ್ಕಂಥದ್ದು. ಫಾರಿನ್ ಅಂದ್ರೆ ಅಮೇರಿಕಾ ಮತ್ತು ಇದರಿಂದ ಬರ್ತಕ್ಕಂಥದ್ದಲ್ಲ, ಫಾರಿನ್ ಅಂದ್ರೆ ಔಟ್ಸೈಡ್ ಅಂದಂಗೆ. ಸೊ ಬಾಡಿ ಸೆಲ್ ಇಂದ ಹೊರಗೆ ಇರ್ತಕ್ಕಂಥ ಎಲ್ಲ ಮಟೀರಿಯಲ್ ನಾವು ಫಾರಿನ್ ಮಟೀರಿಯಲ್ ಅಂತ ಕರಿತೀವಿ. ಈಗ ನೀವು ಫುಡ್ ತಗೊಂಡ್ರಿ ಫಾರ್ ಎಕ್ಸಾಂಪಲ್, ಫುಡ್ ಇಸ್ ಅ ಫಾರಿನ್ ಮಟೀರಿಯಲ್, ಯಾಕಂದ್ರೆ ಅದು ಹೊರಗಿಂದ ಬರ್ಲಿಕ್ಕೆ ಸೆಲ್ ಒಳಗೆ. ಸೊ ಅದು ಯಾವುದೇ ಫಾರಿನ್ ಮಟೀರಿಯಲ್ ಬಂದರೂ ಕೂಡ ಲೈಸೋಸೋಮ್ಸ್ ಏನ್ ಮಾಡ್ತಾವ, ದಿ ಡೈಜೆಸ್ಟ್ ದ ಫುಡ್. ಓಕೆ, ದೀಸ್ ಎಂಜೈಮ್ಸ್ ಬ್ರೇಕ್ ದ ಮಟೀರಿಯಲ್ಸ್ ಅಂಡ್ ಡೈಜೆಸ್ಟ್ ದೆಮ್. These enzymes are synthesized by RER and packaged into lysosome by Golgi bodies. So you got in martara lysosomes can digest any foreign material that enters the cell. Yaduk andre because they have that capability, they break the material and digest them. Yavda material bandru they break it and after that they will digest it. These enzymes are synthesized by RER and packaged into lysosomes by Golgi bodies. So these enzymes are secreted or prepared by RER. RER means rough endoplasmic reticulum. Okay, so why lysosomes are called as suicide bags, idana already helidni nimage. Still remember, why lysosomes are called as suicide bags? If the cell's own material gets damaged or dead gets, there are chances that lysosomes burst out, thus digesting its own cell. Adha helidene nivu, so very good. Digesting its own cell, lysosome will create enzyme release martada adu, but foreign material barbeku, but it will not coming, so that time it will digest its own cell. Lysosome will digest its own cell, tan cell an tane digest madkolodrinda, this is called as suicide bag of the cell. When the enzyme is released, if no foreign material enters that time, lysosome will burst out, hence it digests its own cell. So because of this reason, lysosome is called as suicide bag of the cell. This is called as suicide bag of the cell. So tomorrow we will discuss mitochondria, plastids. Okay, plastids is big, too much big it is. Then vacuoles, yes. So still six are there. So still six concepts are there, we have to discuss them. Okay, then for midterm there will be, I think this chapter has not cut for your syllabus. ಈ ಚಾಪ್ಟರ್ ಏನು ಕಟ್ ಮಾಡಿಲ್ಲ, ಯಾಕಂದ್ರೆ ಇದು ಫಸ್ಟ್ ಚಾಪ್ಟರ್ ಬಯಾಲಜಿ ಇರೋದ್ರಿಂದ ಕಟ್ ಮಾಡಿರಲ್ಲ. ಟಿಶ್ಯೂಸ್ ಅಥವಾ ಇನ್ನುಳಿದ್ದನ್ನು ಸ್ವಲ್ಪ ಕಟ್ ಮಾಡಿರ್ಬೋದು, ನಾನು ನೋಡಿಲ್ಲ ಅದು ಏನೇನದೆ. ಸೊ ಅದನ್ನು ನೋಡಬೇಕು. ಜೊತೆಗೆ ಕೆಮಿಸ್ಟ್ರಿ ಅಂದ್ರೆ ಒಂದೇ ಚಾಪ್ಟರ್ ಈ ಸಲ, ಮಿಡ್ ಟರ್ಮಿಗೆ ಒಂದೇ ಚಾಪ್ಟರ್ ಇದನ್ನು. ಇಸ್ ಮ್ಯಾಟರ್ ಅರೌಂಡ್ ಅಸ್ ಪ್ಯೂರ್ ಮಾಡ್ಬೇಕು ಅನ್ಕೊಂಡಿದ್ದೀವಿ, ದೊಡ್ಡದು ಬಾಳದದು ಹಾಗೆ ಮುಗಿಯೋದಿಲ್ಲ. ಅಟಮ್ಸ್ ಆ್ಯಂಡ್ ಮೊಲಿಕ್ಯುಲರ್ ಸ್ಟ್ರಕ್ಚರ್ ಆಫ್ ದ ಅಟಮ್, ಸ್ಟ್ರಕ್ಚರ್ ಆಫ್ ದ ಅಟಮ್ ಅಂದ್ರೆ ತೆಗೆದುಬಿಟ್ಟಾರೆ ನಿಮಗೆ, ಓನ್ಲಿ ಒಂದು ಸ್ವಲ್ಪ ಅದಾದ್ರೆ ಸಿಲೆಬಸ್. ಸೊ ಫಂಡಮೆಂಟಲ್ ಯೂನಿಟ್ ಆಫ್ ಲೈಫ್ ಹೇಳಾತೀವಿ, ಟಿಶ್ಯೂಸ್ ನೋಡೂ ಹೇಳೋದಾದ್ರೆ ಹೇಳೂ, ಇಲ್ಲ ಫೋರ್ಸ್ ಆ್ಯಂಡ್ ಲಾಸ್ ಆಫ್ ಮೋಷನ್ ಹೇಳೋಣ. ಸೊ ಇದ್ರೊಳಗೆ ನಾವು ಈಗ ಯಾವ್ಯಾವ ಮುಗಿಸಿದ್ದೀವಿ, ವರ್ಕ್ ಆ್ಯಂಡ್ ಎನರ್ಜಿ ಮುಗೀತು, ಮೋಷನ್ ಮುಗೀತು, ಎರಡು ಫಿಸಿಕ್ಸ್ ಅದು, ಮ್ಯಾಟರ್ ಇನ್ ಅವರ್ ಸರೌಂಡಿಂಗ್ಸ್ ಒಂದು, ಕೆಮಿಸ್ಟ್ರಿ ಫಂಡಮೆಂಟಲ್ ಯೂನಿಟ್ ಆಫ್ ಲೈಫ್ ಒಂದು, ಬಯಾಲಜಿ ಆಯಿತು ಒಂದು, ಜನರಲ್ ಬಯಾಲಜಿ ಮುಗಿಸೋನು ಅಥವಾ ಟಿಶ್ಯೂಸನ್ನು ಮುಗಿಸೋನು. ಕಂಟಿನ್ಯೂ ಮಾಡಿ. ಓಕೆ, ಸೊ ವಿಲ್ ಸಿ ದ ರಿಮೈನಿಂಗ್ ಥಿಂಗ್ಸ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಥ್ಯಾಂಕ್ ಯು. ಏನಾದ್ರು ತಿಳಿಯಿಲ್ಲ ಅಂದರೆ ಫೋನು ಹಚ್ಚಬೇಕಾಗಿ ಬಂತೀವಿ. ಓಕೆ.